ಇನ್ನು ಬ್ಯುಸಿ ಜೀವನದ ಒತ್ತಡವನ್ನು ನಿಭಾಯಿಸುವ ನಿಟ್ಟಿನಲ್ಲಿ ವಿಹಂಗಮ ಯೋಗ ಹಾಗೂ ಸ್ಪಿರಿಚುವಲ್ ಕನ್ಸರ್ನ್ಸ್ ಅನ್ನುವ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಆಯೋಜನೆ ಮಾಡಲಾಗಿತ್ತು. ಒತ್ತಡ ಮುಕ್ತ ಜೀವನವನ್ನು ಹೇಗೆ ನಿಭಾಯಿಸಬೇಕು ಎಂಬ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಬಹಳಷ್ಟು ಸಹಕಾರಿಯಾಗಿತ್ತು. ಬೆಂಗಳೂರಿನ ರಾಜಾಜಿನಗರದ ಖಾಸಗಿ ಹೋಟೆಲ್ನಲ್ಲಿ ಆಯೋಜನೆ ಮಾಡಿದ್ದ ಕಾರ್ಯಕ್ರಮದಲ್ಲಿ ಹೆಸರಾಂತ ಯೋಗ ಸಾಧಕರು, ಸದ್ಗುರುಗಳು, ನ್ಯಾರೋಪತಿ ತಜ್ಞರು ಉಪನ್ಯಾಸವನ್ನು ನೀಡಿದರು. ಸಹಸ್ರಾರು ಮಂದಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಒತ್ತಡ ಮುಕ್ತ ಜೀವನ ನಡೆಸೋದು ಹೇಗೆ ಎಂಬುದನ್ನು ಅನೇಕ ಜನರು ಕಲಿತರು. ಹಂಗೆ ಹಾಕಿ ಪರವಾಗಿಲ್ಲ, ಹಂಗೆ ಹಾಕಿ ಸರ್ ಸೈಜ್ ತೆಗಿಬೇಕು. ಸರ್ ಸೈಜ್ ಸೈಜ್ ಸರ್ ಸೈಜ್ कि आज पूरे विश्व में योग का प्रचार बहुत तेजी से चल रहा है. पूरे विश्व में योगा की धूम मची हुई है. प्रश्न है, योग क्या है? ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಈವನ್ ಇನ್ ಮೈ ಪ್ರೊಫೆಷನ್ ಆಲ್ಸೋ ಹೇಗಿದೆ ಅಂತ ಹೇಳಿದ್ರೆ, ದ ಕೈಂಡ್ ಆಫ್ ಪೀಪಲ್ ಐ ಮೀಟ್, ದ ಕೈಂಡ್ ಆಫ್ ಇಂಟ್ರಾಕ್ಷನ್, ಹಲ್ದು ರಿಪೇರಿ ಕೆಲಸ ನಡೀತಾ ಇರುತ್ತೆ. ಆದರೆ ಆ ಇದರಲ್ಲೂ ನಾವು ಯಾವ ಥರ ಆಗ್ತಾ ಇದೆ ಅಂತ ಹೇಳಿದ್ರೆ, ಅದು ನನಗೆ ಕ್ಲಿನಿಕ್ಗೂ ಕೂಡ ನನಗೆ ಟೆಂಪಲ್ ಅಂತ ನಮಗೆ ಭಾವನೆ, ನನ್ನ ಹತ್ರ ಕೆಲಸ ಮಾಡ್ತಿರೋರಿಗೆ ಅದು ಒಂದು ಟೆಂಪಲ್ ಅಂತ ಭಾವನೆ, ನಮಗೆ ಬರೋ ಕ್ಲೈಂಟ್ಸ್ ಕೂಡ ಹಾಗೆ ಅಂದ್ಕೊಂಡು ಬರ್ತಾರೆ, ನಾವು ಒಂದು ಕ್ಲಿನಿಕ್ಕಿಗೆ ಬರ್ತಲ್ಲ ಒಂದು ಟೆಂಪಲ್ಗೆ ಬರ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ನಮ್ಮ ಭಾವನೆ, ನಮ್ಮದು ಒಳಗಿರೋ ಭಾವನೆ ಹೇಗಿರ್ತದೆ ಅದು ಬೇರೆಯವ್ರಿಗೂ ತಲುಪುತ್ತೆ, ಬೇರೆಯವ್ರಿಗೂ ಅದೇ ಭಾವನೆ ಬರುತ್ತೆ, ಆ ಥರ ಇರೋ ಜನನೇ ಕನೆಕ್ಟ್ ಆಗ್ತಾರೆ. ಸೊ ಇದು ದಿಸ್ ಈಸ್ ಅನದರ್ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ದಟ್ ಐವ್ ಹ್ಯಾಡ್ ಹ್ಯಾವಿಂಗ್ ಅ ಕನೆಕ್ಟ್ ವಿತ್ ಸ್ಪಿರಿಚುಯಾಲಿಟಿ. ಆ್ಯಂಡ್ ಐ ಆಮ್ ಶ್ಯೂರ್ ಹೂ ಎವರ್, ಇದು ಎಲ್ಲರಿಗೂ ಅವೈಲಬಲ್ ಇದೆ, ಇವ್ರಿಗೆ ಅವ್ರಿಗೆ ಅಂತ ಯಾವುದೂ ಇಲ್ಲ, ಇಲ್ಲಂತೂ ಏನು ಕಾಸ್ಟು ರಿಲಿಜನ್ ಏನೂ ಇಲ್ಲ, ಎಲ್ಲರಿಗೂ ಅವೈಲಬಲ್ ಇದೆ. ನಮ್ಮಲ್ಲಿ ಒಂದು ಕುತೂಹಲತೆ ಇರಬೇಕು, ಒಂದು ಆಸಕ್ತಿ.